ಕುಡಿಯುವ ನೀರಿನ ಕೊರತೆಯ ಸಮಸ್ಯೆ ಸಾಮಾನ್ಯವಾಗಿ ಎಲ್ಲ ಊರುಗಳಲ್ಲಿಯೂ ಇದ್ದೇ ಇರ್ತದೆ. ಇದಕ್ಕೆ ಮಹಾರಾಷ್ಟ್ರದ ಕೊಲ್ಲಾಪುರವು ಹೊರತಲ್ಲ. ಆದರೆ ಈ ಸಮಸ್ಯೆ ಬಗೆಹರಿಸುವಂತೆ ಇಲ್ಲಿಯ ನವದಂಪತಿ ಹೊಸ ರೀತಿಯಲ್ಲಿ ಸ್ಥಳೀಯ ಆಡಳಿತವನ್ನು ಒತ್ತಾಯಿಸಿದ್ದಾರೆ. ಅದು ಈಗ ಭಾರಿ ಸುದ್ದಿಯಾಗಿದೆ. ಇತ್ತೀಚೆಗಷ್ಟೇ ಇವರಿಬ್ಬರ ಮದುವೆಯಾಗಿದೆ. ಮದುವೆಯ ಸಂದರ್ಭದಲ್ಲಿ ವರದಕ್ಷಿಣೆಯಾಗಿ ನೀರಿನ ಟ್ಯಾಂಕರ್ ಕೊಡಿಸಬೇಕೆಂದು ವರ ಬೇಡಿಕೆ ಇಟ್ಟಿದ್ದಂತೆ. ಅದರ ಪ್ರಕಾರ ಅವನಿಗೆ ನೀರಿನ ಟ್ಯಾಂಕರ್ ಅನ್ನೇ ವರದಕ್ಷಿಣೆಯಾಗಿ ನೀಡಲಾಗಿದೆ. ಈಗ ಆ ಟ್ಯಾಂಕರ್ ಮೇಲೆ ಕುಳಿತು ನವದಂಪತಿ ಊರ ತುಂಬಾ ಮೆರವಣಿಗೆ ಮಾಡಿಕೊಂಡಿದ್ದಾರೆ. ಜೊತೆಗೆ ಟ್ಯಾಂಕರ್ ಮೇಲೆ ಬರೆಸಿದ ಬರಹ ಎಲ್ಲರ ಗಮನ ಸೆಳೆದಿದೆ. ನೀರಿನ ಸಮಸ್ಯೆ ಬಗೆಹರಿಸುವವರೆಗೂ ನಾವು ಹನಿಮೂನ್ಗೆ ಹೋಗುವುದಿಲ್ಲ ಎಂದು ಅದರ ಮೇಲೆ ಬರೆಸಲಾಗಿತ್ತು. ಈ ಮೂಲಕ ಸ್ಥಳೀಯ ಆಡಳಿತದ ಕಣ್ಣು ತೆರೆಸುವುದು ಈ ನವದಂಪತಿಯ ಉದ್ದೇಶ. ಅದು ಎಷ್ಟರ ಮಟ್ಟಿಗೆ ಈಡೇರುತ್ತದೆ, ಈ ನವದಂಪತಿ ಹನಿಮೂನ್ಗೆ ಹೋಗುತ್ತಾರೋ ಇಲ್ಲವೋ ಎಂಬುದನ್ನು ಕಾದು ನೋಡಬೇಕಿದೆ.